ತಟ್ಟೆ ಹಿಡಿದು ನೀರಿಗಾಗಿ ಅಲೆದಾಡುವ ಮಕ್ಕಳು, ಅಡುಗೆಗಾಗಿ ಅಲೆದಾಡಿ ನೀರು ತರುತ್ತಾರೆ ಮಕ್ಕಳು, ಸಿಎಂ ಬಂದಿದ್ದ ಗ್ರಾಮದಿಂದ 12 ಕಿಲೋಮೀಟರ್ ದೂರದ ಸ್ಥಿತಿ, ಬೋರ್ವೆಲ್ ಹೊಡೆದು ನೀರು ತುಂಬಿಕೊಂಡು ಹೋಗ್ತಿರೋ ಮಕ್ಕಳು ಒಂದು ಕಡೆ, ಇನ್ನೊಂದು ಕಡೆ ಊಟ ಮಾಡಿ ತಟ್ಟೆ ತೊಳೆಯೋಕೆ ಬೋರ್ವೆಲ್ ಕಡೆಗೆ ಬರ್ತಿರೋ ಮಕ್ಕಳು. ಇದು ಮಾಮೂಲಿ ಅನ್ಕೋಬೇಡಿ, ಹೀಗೆ ಕೊಡಗಳನ್ನು ತುಂಬಿಕೊಂಡು ನೀರು ತರ್ತಾ ಇರೋರು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕನಗೊಂಡನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು. ಶಾಲೆಯಲ್ಲಿ ನೀರಿಲ್ಲದೆ ನೀರು ತರುವ ಕೆಲಸದಲ್ಲೇ ದಿನ ಕಳೆಯುತ್ತಾರೆ. ಜಿಲ್ಲಾಧಿಕಾರಿ ಹಾಗೂ ಸಿಇಒ ಶಾಸಕರ ಗಮನಕ್ಕೆ ಈ ಸಮಸ್ಯೆಗಳನ್ನು ತಂದರೂ ಯಾವುದೇ ಉಪಯೋಗವಾಗಿಲ್ಲ. ಶಾಲೆಯಲ್ಲಿ ಕುಡಿಯೋ ನೀರಿಗೆ ಯಾವುದೇ ವ್ಯವಸ್ಥೆಯಿಲ್ಲ. ಹೀಗಾಗಿ ಕಿಲೋಮೀಟರ್ ದೂರದ ಬೋರ್ವೆಲ್ ನೀರು ತರಬೇಕಿದೆ. ಸ್ಕೂಲಲ್ಲಿ ಬಿಸಿ ಊಟ ತಯಾರಿಸಲು ಕೂಡ ತುಂಬ ಕಷ್ಟ ಅಂತ ಬಿಸಿ ಊಟ ತಯಾರಿಸೋರು ನೊಂದು ಹೇಳ್ತಾರೆ. ಅಡಿಗೆ ಮಾಡವ್ರಿ ಇಷ್ಟ 289 ಸಂಖ್ಯೆ ಅವ್ರಿ ಸರ್. ನಾವು ನೀರು ತರಬೇಕು, ನಾಳೆ ಬೋರ್ಗೆ ಹೋಗಿ ಅಡಿಗೆ ಮಾಡ್ಬೇಕ್ರಿ, ಅಕ್ಕಿ ಕೇರ್ಬೇಕು, ಕೆಲಸ ಭಾಳ ಇದ್ವಾದ್ರಿ. 7 ಮಾಸ್ತರು ಹೇಳ್ತೀವಿ, ಏನ್ ಮಾಡ್ಬೇಕೇ ಅಂತ ಬೋರ್ ಹಾಕ್ಸ್ಯಾರ, ಬೋರಿನಾಗ ನೀರು ಬೀಳಲ್ರಿ ಸರ್. ಶಾಲೆಯಲ್ಲಿ ನೀರಿನ ಸಮಸ್ಯೆ ಎದುರಾಗಿರೋದು ದಿನನಿತ್ಯ ಈ ಶಾಲೆಯ ಹೆಡ್ ಮಾಸ್ಟರ್ ಗಮನಕ್ಕೂ ಇದೆ. ಆದ್ರೂ ಏನು ಮಾಡಲಾಗದೆ ಹತಾಶೆಯರಾಗಿದ್ದಾರೆ. ಸ್ಥಳೀಯ ಸಂಸ್ಥೆ ಸೇರಿ ಶಿಕ್ಷಣ ಇಲಾಖೆಯ ಗಮನಕ್ಕೆ ತಂದರೂ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಮಕ್ಕಳು ನೀರಿಗಾಗಿ ಅಷ್ಟು ದೂರ ಹೋಗ್ತಾ ಇದ್ದಾರೆ. ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ ನಮ್ಮ ಮಕ್ಕಳನ್ನು ತಿಳ್ಕೊಂಡು ನಾವು ಮಾಡುವಂಥ ಪ್ರಯತ್ನಗಳನ್ನು ಎಲ್ಲರೂ ಊರು ಪ್ರಮುಖರ ಮುಂದೆ ಹೇಳಿದ್ವಿ, ಅಲ್ಲಿಂದ ಶಾಸಕರ ಮುಂದೆ ಹೇಳಿದ್ವಿ, ಮತ್ತು ನಮ್ಮ ಬಿ ಆರ್ ಪಿ ಅವ್ರಿಗಾಗಲಿ ಸಿ ಆರ್ ಪಿ ಅವ್ರಿಗಾಗಲಿ ಈಶ್ವರ್ ಸಾಹೇಬ್ರಿಗಾಗಲಿ ಇವ್ರ ಗಮನಕ್ಕೂ ಕೂಡ ನಮ್ಮಲ್ಲಿ ನೀರಿನ ಸಮಸ್ಯೆ ಆದರೆ ಅಂತ ನಾವು ಈಗಾಗಲೇ ಖುದ್ದಾಗಿ ಭೇಟಿಯಾಗಿ ನಾವು ಮಾತಾಡಿ ಬಂದಿದ್ದಾಗಿದೆ. ಇನ್ನೇನು ನಮ್ಮ ಆಫೀಸಿಗೆ ನಾವು ಡಿ ಡಿ ಪಿ ಆಫೀಸಿಗೆ ಲೆಟರ್ ಒಂದು ಕೊಟ್ಟಿಲ್ಲ ಅಷ್ಟೇ. ಸರ್ಕಾರ ಶಿಕ್ಷಣಕ್ಕಾಗಿ ಕೋಟಿ ಕೋಟಿ ಖರ್ಚು ಮಾಡುತ್ತೆ. ಎಲ್ಲ ಶಾಲೆಯಲ್ಲಿ ಕುಡಿಯೋ ನೀರಿಗಾಗಿ ಟ್ಯಾಂಕ್ ಬೋರ್ವೆಲ್ ವ್ಯವಸ್ಥೆ ಮಾಡಿರೋದಾಗಿ ಹೇಳುತ್ತೆ. ಆದರೆ ಈ ಶಾಲೆಯ ಮಕ್ಕಳು ಮಾತ್ರ ಜೀವಜಲಕ್ಕಾಗಿ ನಿತ್ಯವೂ ಪರದಾಡುತ್ತಿದ್ದಾರೆ. ಯಾದಗಿರಿ ಜಿಲ್ಲಾಡಳಿತದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗೊಂದು ಪರಿಹಾರ ದೊರಕಿಸಬೇಕಿದೆ. ವೀರೇಶ ರೆಡ್ಡಿ ಯಾಳಗಿ, ಜಿ ಕನ್ನಡ ನ್ಯೂಸ್, ಯಾದಗಿರಿ.